ನಮಸ್ಕಾರ. ನನ್ನ ಹೆಸರು ಎಚ್.ಎಂ. ಸುಬ್ಬರಾಜು ಅಂತ, ಎಲ್ಲ ಸುಬ್ಬಣ್ಣ ಅಂತ ಕರೀತಾರೆ. ನಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು. ಅಲ್ಲಿ ನಾನು ಪೊಲಿಟಿಕಲ್ ಲೀಡ್ರು ಮತ್ತು ಬಿಸ್ನೆಸ್ ಮ್ಯಾನು. ಇಲ್ಲಿ ನಮ್ಮ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಗ್ರಾಮದಲ್ಲಿರ್ತಕ್ಕಂಥ MRR ನೇಚರ್ ಕೇರ್ ಹಾಸ್ಪಿಟಲಲ್ಲಿ ನಾನು ವೆಯ್ಟ್ ಲಾಸ್ಗೆ ನಾನು ಯಾಕೆ ಬಂದೆ ಅಂದರೆ, ಈ ಲಾಕ್ಡೌನ್ ಟೈಮಲ್ಲಿ ಮನೆಗಳಲ್ಲೇ ಕೂತ್ಕೊಂಡು ಟಿ ವಿಗಳು ನೋಡಿಕೊಂಡು ಮತ್ತು ಈ ನಾನ್ ವೆಜ್ಗಳು ಜಾಸ್ತಿ ತಿಂದಿದ್ದರಿಂದ ಒಂದು 5-6 kg ವೆಯ್ಟ್ ಜಾಸ್ತಿ ಆಗಿದೆ. ಅದಕ್ಕೆ ನನ್ನ ಫ್ರೆಂಡ್ಗಳೆಲ್ಲ ಸಜೆಷನ್ ಮಾಡಿದ್ರು, MRR ನೇಚರ್ ಕೇರಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತಾರೆ ವೆಯ್ಟ್ ಲಾಸ್ಗೆಲ್ಲ ಅಂತ. ಮತ್ತು ಇಲ್ಲಿ ವೆಯ್ಟ್ ಲಾಸೇ ಅಂತಲ್ಲ, ಶುಗರ್ ಇರೋರು, BP ಇರೋರಿಗೆ ಮತ್ತು ಯಾವುದೇ ಥರ ಕಾಯಿಲೆಗಳಿರೋರಿಗೆ ಇಲ್ಲಿ ಒಳ್ಳೆ ಆಯುರ್ವೇದ ಟ್ರೀಟ್ಮೆಂಟ್ ಮಾಡ್ತಾರೆ. ನಾನು ಬಂದು ಈಗ 7 ದಿನ ಆಯಿತು. 7 ದಿನಕ್ಕೆ ನಾನು ಸುಮಾರು ಒಂದು 4-5 kg ಕಡಿಮೆ ಆಗಿದ್ದೀನಿ. ಬೆಳಗ್ಗೆ ಮಾರ್ನಿಂಗು ಯೋಗ ಮಾಡಿಸ್ತಾರೆ 5:30 ಇಂದ 6:30ವರೆಗೂ. 6:30 ಆದಮೇಲೆ ಮತ್ತು ಮಡ್ ಪ್ಯಾಕ್ ಅಂತ ಹಾಕ್ತಾರೆ ಹೊಟ್ಟೆಗೂ ಮತ್ತು ಕಣ್ಣಿಗೆ. ಮಣ್ಣಲ್ಲಿ ನಮ್ಮ ಕೆರೆ ಮಣ್ಣು ತಂದು ಒಂದು 20 ನಿಮಿಷ ಹಾಕ್ತಾರೆ. ಅದರಲ್ಲಿ ಗ್ಯಾಸ್ಟ್ರಿಕ್ಕು ಮತ್ತು ನಮಗೆ ಕಣ್ಣಿನ ಸಮಸ್ಯೆ ಇದ್ದರೆ ಸ್ವಲ್ಪ ಕ್ಲಿಯರ್ ಆಗುತ್ತೆ. ನಂತರ ಅದಾದಮೇಲೆ ಮಸಾಜ್ಗಳು ಮಾಡ್ತಾರೆ, ಬಾಡಿ ಮಸಾಜು, ಥರ ಮಸಾಜ್ಗಳು. ಒಂದು ದಿನಕ್ಕೆ ಒಬ್ಬ ಪೇಷಂಟ್ಗೆ 3 ಥರ ಟ್ರೀಟ್ಮೆಂಟ್ ಮಾಡ್ತಾರೆ. ಮಸಾಜು ಮತ್ತು ಪೌಡ್ರ್ ಮಸಾಜು ಮತ್ತು ಈ ಟಬ್ಬಲ್ಲಿ ಮಲಗಿಸ್ಬಿಟ್ಟು ವಾಟರ್ ಮಸಾಜ್ ಎಲ್ಲ ಮಾಡ್ತಾರೆ. ತುಂಬ ಎಕ್ಸ್ಪೀರಿಯೆನ್ಸ್. ಅಂದರೆ ಬಾಡಿ ನನಗೆ ತುಂಬ ಒಂಥರ ಹಗುರವಾಗಿರೋದು, ಸ್ವಲ್ಪ ಓಡಾಡೋದಕ್ಕೆ ತೂಕವಾಗಿರ್ತಾಯಿತ್ತು. ಈಗ ತುಂಬ ಹಗುರವಾಗಿದೆ ನನಗೆ 7 ದಿನದಲ್ಲಿ ಕಡಿಮೆ ಅಂದರೆ ನಾನು ಒಂದು 5 kg ಕಡಿಮೆ ಆಗಿದ್ದೀನಿ. ಭಾರಿ ಖುಷಿ ಆಗ್ತಾಯಿದೆ. ಮನೆಗಳಲ್ಲಿದ್ದರೆ ಸೋಂಬೇರಿಗಳು ನಾವು ಎದ್ದೇಳೋಕ್ಕೆ ಆಗೋದಿಲ್ಲ. ಬೆಳಗ್ಗೆ ಹೊತ್ತು 7-7:30 ಎದ್ದೇಳ್ತೀವಿ. ಇಲ್ಲಿ ಬಂದಮೇಲೆ 5:30ಗೆ ಎಬ್ಬರಿಸಿ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತು ಬೆಳಗಿನ ಜಾವ ನಮಗೆ ಒಳ್ಳೆ ಗಂಜಿ ಕೊಡ್ತಾರೆ. ಗಂಜಿ ಮತ್ತು ಟಿಫನ್ಗೆ ಗಂಜಿ ಮತ್ತು ಫ್ರೂಟ್ಸ್ ಕೊಡ್ತಾರೆ. ತುಂಬ ಚೆನ್ನಾಗಿರ್ತೈತೆ ಗಂಜಿ ತಿಂದರು. ಮತ್ತು ಮಧ್ಯಾಹ್ನಕ್ಕೆ ಎಲ್ಲ ಡಯಟ್ ಫುಡ್ಗಳು ಕೊಡ್ತಾರೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾಕಂದರೆ ನಮಗೆ ಟೈಮೇ ಇರೋದಿಲ್ಲ ವಾಕ್ ಮಾಡೋದಕ್ಕೆ, ಅಲ್ಲಿ ಇಲ್ಲಿ ಹೋಗೋದಕ್ಕೆ, ಜನ ನೋಡೋದು, ಕೆಲಸಗಳು, ಇದರಲ್ಲೇ ಬ್ಯುಸಿಯಾಗಿದ್ದು ಹೋಗ್ತೀವಿ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಇಲ್ಲಾಂದರೆ ನಮ್ಮ ಹತ್ರ ಎಷ್ಟು ದುಡ್ಡಿದ್ರು ಏನಿದ್ರು ಪ್ರಯೋಜನವೇ ಇಲ್ಲ. ಆದ್ದರಿಂದ ದಯವಿಟ್ಟು ಇಲ್ಲಿ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಗ್ರಾಮದಲ್ಲಿರ್ತಕ್ಕಂಥ MRR ನೇಚರ್ ಕೇರ್ ಹಾಸ್ಪಿಟಲಲ್ಲಿ ದಯವಿಟ್ಟು ಪ್ರತಿಯೊಬ್ಬರು, ಇದು ಹಾಸ್ಪಿಟಲ್ ಅಂತಲ್ಲ, ನಮಗೆ ಒಂಥರ ಎನರ್ಜಿ ಕೊಡೋ ಅಂಥ ಜಾಗ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಸದುಪಯೋಗ ಪಡ್ಕೋಬೇಕಂತೇಳಿ ನನ್ನ ಕರ್ನಾಟಕ ಜನತೆಗೆ ಮನವಿ ಮಾಡ್ಕೊಳ್ತೇನೆ.